ಕೆಸಂಬಳ್ಳಿ ಭಾಗದ ರೈತರಿಗೆ ಕೆಇಬಿ ಕರೆಂಟ್ ಶಾಕ್, ಕಚೇರಿ ಎದುರು ಆಕ್ರೋಶ ವ್ಯಕ್ತಪಡಿಸಿದ ನೂರಾರು ರೈತರಿಗೆ ನೀಡಬೇಕಿದ್ದ 7 ಗಂಟೆ ವಿದ್ಯುತ್ ಅವಧಿಯಲ್ಲಿ 2 ಗಂಟೆ ಕಡಿತ, ಬೆಳೆ ನಷ್ಟದ ಆತಂಕದಲ್ಲಿ ರೈತರು. ಕೆಜಿಎಫ್ ತಾಲೂಕಿನ ಕೆಸಂಬಳ್ಳಿ ಹೋಬಳಿ ಭಾಗದ ರೈತರು ವಿದ್ಯುತ್ ಸಮಸ್ಯೆಯಿಂದ ಕಂಗಾಲಾಗಿದ್ದು, ಇಂದು ಕೆಇಬಿ ಕಚೇರಿಯ ಮುಂದೆ ಜಮಾಯಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಪಂಪ್ಸೆಟ್ಗಳಿಗೆ ದಿನಕ್ಕೆ ಹಗಲಿನಲ್ಲಿ 4 ಗಂಟೆಗಳು ಮತ್ತು ರಾತ್ರಿಯಲ್ಲಿ 3 ಗಂಟೆಗಳ ಕಾಲ ನಿರಂತರ ವಿದ್ಯುತ್ ಪೂರೈಕೆ ಮಾಡಬೇಕಿದೆ. ಆದರೆ ಕಳೆದ ಕೆಲವು ದಿನಗಳಿಂದ ಕೆಸಂಬಳ್ಳಿ ಭಾಗದಲ್ಲಿ ಲೋಡ್ ಶೆಡ್ಡಿಂಗ್ ನೆಪದಲ್ಲಿ ಕೇವಲ 5 ಗಂಟೆಗಳ ಕಾಲ ಮಾತ್ರ ವಿದ್ಯುತ್ ನೀಡಲಾಗುತ್ತಿದ್ದು, ಇನ್ನುಳಿದ 2 ಗಂಟೆಗಳ ಕಾಲ ಕಡಿತ ಮಾಡಲಾಗುತ್ತಿದೆ. ಇದರಿಂದ ಕೆರಳಿದ ನೂರಾರು ರೈತರು ಇಂದು ಕಚೇರಿ ಮುಂದೆ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ದಲಿತ ಜನಸೇನೆಯ ಮುಖಂಡರು ಹಾಗೂ ರೈತರು ಮಾತನಾಡಿ, ಈಗಾಗಲೇ ಬೆಳೆಗಳು ಕೈಗೆ ಬರುವ ಹಂತದಲ್ಲಿದ್ದು, ಈ ಸಮಯದಲ್ಲಿ ಸರಿಯಾಗಿ ನೀರು ಪೂರೈಸದಿದ್ದರೆ ಸಂಪೂರ್ಣ ಬೆಳೆ ಒಣಗಿ ಹೋಗುತ್ತದೆ. ಕಷ್ಟಪಟ್ಟು ಸಾಲ ಮಾಡಿ ಬೆಳೆದ ಬೆಳೆಯು ಕಣ್ಣೆದರೆ ನಾಶವಾಗುತ್ತಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಇನ್ನು ಎಂದಿನಂತೆ 7 ಗಂಟೆಗಳ ಕಾಲ ಯಾವುದೇ ವ್ಯತ್ಯಯವಿಲ್ಲದೆ ವಿದ್ಯುತ್ ನೀಡಬೇಕು. ಅಘೋಷಿತ ಲೋಡ್ ಶೆಡ್ಡಿಂಗ್ ತಕ್ಷಣವೇ ನಿಲ್ಲಿಸಬೇಕು. ಜೊತೆಗೆ ಕೃಷಿ ಚಟುವಟಿಕೆಗಳಿಗೆ ಪೂರಕವಾದ ಸಮಯದಲ್ಲಿ ವಿದ್ಯುತ್ ಅನ್ನ ಪೂರೈಸಬೇಕೆಂದು ಮನವಿ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಜೆಇ ಮೋಸೆಸ್, ತಾಂತ್ರಿಕ ಅಡಚಣೆಗಳಿಂದಾಗಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತಿದೆ. ಮುಂದಿನ 1 ವಾರದೊಳಗೆ ಎಲ್ಲಾ ತಾಂತ್ರಿಕ ದೋಷಗಳನ್ನ ಸರಿಪಡಿಸಿ ಸಮರ್ಪಕ ವಿದ್ಯುತ್ ನೀಡುವುದಾಗಿ ಭರವಸೆ ನೀಡಿದರು. ಒಂದು ವೇಳೆ ವಾರದೊಳಗೆ ಸಮಸ್ಯೆ ಬಗೆಹರದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ರೈತರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಜಯರಾಮ್, ಏತೂರು ಚಂದ್ರಶೇಖರ್, ಬೂಚೇಪಲ್ಲಿ ಕೃಷ್ಣಮೂರ್ತಿ, ಗೋಪಿ, ಕೆಂಜಪ್ಪ, ರೈತರಾದ ಸುಬ್ಬಣ್ಣ, ಕೇಶವ, ಅಮರನಾರಾಯಣ ರೆಡ್ಡಿ, ನಾಗರಾಜ್, ರಾಜೇಂದ್ರ, ಪವನ್, ಸೋಮಶೇಖರ್, ಸಲಾಂ ಸಾಬ್, ರಂಗನಾಥ್, ಶೇಖರ್, ರಾಜಗೋಪಾಲ್, ತಿಮ್ಮಯ್ಯ, ಶ್ರೀನಿವಾಸ್, ವೆಂಕಟಮಣಿಯಪ್ಪ ಸೇರಿದಂತೆ ಇತರರು ಇದ್ದರು. YTPS 2 ಯೂನಿಟ್ಗಳು ದುರಸ್ತಿಯಲ್ಲಿರುವ ಕಾರಣ ಲೋಡ್ ಶೆಡ್ಡಿಂಗ್ ಮಾಡಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಅಧಿಕಾರಿ ಹಾಗೂ ನೌಕರರು ಸಾರ್ವಜನಿಕರೊಂದಿಗೆ ಸಹನೆಯಿಂದ ಮತ್ತು ಸೌಜನ್ಯದಿಂದ ವರ್ತಿಸಿ ಪರಿಸ್ಥಿತಿಯನ್ನು ಸಮರ್ಪಕವಾಗಿ ವಿವರಿಸುವಂತೆ ತಿಳಿಸಲಾಗಿದೆ. ಇದು ಸುಮಾರು ಒಂದು 15 ದಿವಸದಿಂದ ಹಿಂದೆ ಆಗ್ತಾ ಇದೆ. ಇನ್ನು ಮುಂದೆ ಒಂದು 15 ದಿವಸವರೆಗೂ ಈ ತರ ಆಗ್ಬಹುದು. ಆಮೇಲೆ ಸರಿ 3-4 ತಿಂಗಳಿಂದ ಸಮಸ್ಯೆ ಇದೆ. 15 ದಿವಸದಿಂದ ಏನ್ ಕಳ್ಳಪುರಿ ತಿನ್ಕೊಂಡಿತ್ತ ಸರ್ಕಾರ. ರೈತರು ನೇಣ್ ಹಾಕಂತಾರೆ ಅಂದ್ರೆ ಇನ್ನೇನ್ ಸರ್, ಇನ್ನ 15 ದಿವಸ ಹೋದ್ರೆ ಸಾಲ ಪಾಲ ಮಾಡಿ ಬೆಳೆ ಹಾಕಿರ್ತಾರೆ. 1 ತಿಂಗಳು ಕರೆಂಟ್ ಇಲ್ಲ ಅಂದ್ರೆ ಆ ರೈತನ ಇದೇನು ಕೊಡೋದು? ಪಟಿಕ್ಸ್ ತಗೊಬಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಎಲ್ಲ ಏನ್ ಸರ್ ಮಾಡೋದ್ ನಾವು? ಹೇಳ್ರಿ, ಉತ್ತರ ನಮ್ಗೆ ಸಿಗ್ಬೇಕು. ಕಲ್ಸ್ರಿ, ಎಲ್ಲಾರು ಯಾರು ಕಲ್ಸ್ರಿ. ಇವಾಗ ಈರುಳ್ಳಿ ಮಾತಾಡೋಣ. 2 వారాల ముందు చేయాలనుకుంటే మీరు వేరే లీవ్ లో ఉంటారంట, గవర్నమెంట్ లీవ్ అంట. ఆ పొద్దు నుంచి వాపస్ వెళ్ళిపోతాం అంతా మేము. బస్సు జయంతి కారణం వాపస్ వెళ్ళిపోతుంది. ఇట్లా కట్ అయితే మా కంపల్సరీ నెక్స్ట్ మండే లోపల డే అన్నా కానీ కట్ చేసుకుంటే దాన్ని కంపల్సరీ ఇయ్యాల. నెక్స్ట్ మండే లోపల మీటింగ్ గౌరవిస్తాడు సార్. మీరు స్పందించినట్లు ఆయన స్పందించింటే ఆయన పోయినా అర్ధవర్ కట్ చేస్తారు కదా, దాన్ని ఎక్స్టెండ్ చేసాడంట. రిపేర్ అని చెప్తారు కదా, అదే అర్ధవర్ ఎక్స్టెండ్ చేస్తారు. రైతు బతుక్కుంటాడు కదా సార్. మెయిన్ ఇంట్లో ట్రిప్ అయ్యే కరెంట్ పొగుల్లో ఎక్స్టెండ్ చేస్తా ఉండలేదు. 12 గంటలకు మీ సిప్ ముగిసిపోయింది. ఇదే మాట చెప్తారు. 3 అవర్స్ లేకుంటే కూడా 5 నిమిషాలు ఇచ్చారు కరెంట్. సార్కి చెప్తే కూడా సార్ అదే మాట చెప్తారు. 12 దాటినాక ఇచ్చేయలేదు అనే మాటే చెప్తా ఉన్నారు. అవును, మీకు చేయనప్పుడు చెప్పినారు, ఆఫీస్ చేసినప్పుడు చెప్పినారు. సార్ ట్రాఫిక్ లో ఉంటారు, కంట్రోల్ మాట అంతే. అది నైట్ లేదు సార్, టైమింగ్ ఫిక్స్ లేదు. 9 ఇచ్చిన గ్రూప్ చేస్తాను. కొంచెం ఇప్పుడు స్లాట్ వేసినారు, మీరే మెసేజ్ చెప్పినారు కదా. సీన్ అన్ని వేసినారు గ్రూప్ చేసే ఈ స్లాట్ లో బ్యాచ్ 1, బ్యాచ్ 2, బ్యాచ్ 3 ఉంది కదా. ఆ బ్యాచ్ 1 ది ఒక గ్రూప్ చేయాల, బ్యాచ్ 2 ది గ్రూప్ చేయాల, బ్యాచ్ 3 ది ఒక గ్రూప్ చేస్తే ఆ వాళ్ళకి ఆ ఒకరు కట్ చేసే కరెంట్ ఇంకెప్పుడు వస్తుందని ఒక మెసేజ్ సాటిస్ఫాక్షన్ ఉంటుంది. ఎవరికి అందరూ ఫోన్లు చేసేవారు. ఇప్పుడు నువ్వు ఒక గ్రూప్ క్రియేట్ చేయాలి. ఇది బ్యాచెస్ F2 సెలెక్ట్ ఉంటాయి కదా దీంట్లో. ఇదేం చేస్తారంటే పొద్దున్నే
12 ఇప్పుడు మీకు మీ ఫీల్డ్ ఏదని తెలుసు కదా FI సార్ వాళ్ళు FI అనేస్తే వాళ్ళు చూసుకుంటారు. FI లో ఏం చేస్తారంటే 4 ఒకేసారి వేస్తారు, 4 చార్జ్ చేస్తారు. ఇప్పుడు ఆ 4 నేను మెన్షన్ చేస్తాను FI. సార్ FI గ్రూప్ మాది ఉండే గ్రూప్ అయినట్టు ఇంకా గ్రూప్ లో మెసేజ్ లేదు, టైమింగ్ పెట్టేది లేదు, షిఫ్ట్ చేంజ్ అయ్యేది కూడా గ్రూప్ పర్ఫెక్ట్ గా పెడతా ఉండే. లైన్ లో పెడతా ఉండే గురువు వెనకాల చెప్పుకోవాలా. గురువు ఉన్నప్పుడు మంచి మెయింటెనెన్స్ ఉండే మన వెనకాల చెప్పుకోవాలి. మంచి మెయింటెనెన్స్ కానీ నాకు తెలుసు అన్ని విషయాలు. కొత్తగా వస్తారు. మేము మాట్లాడుతా ఉండలేదు స్టాఫ్ గురించి సర్కార్పై మేనేజ్ స్టాఫ్ లేదు అనే మా ప్రాబ్లం మీకు చెప్తా ఉన్నాం. మీ ప్రాబ్లం అక్కడ మాట్లాడాలి సార్. సప్లై ప్రాబ్లం కావాల్సింది. సప్లై కరెక్ట్ గా లేదు. వాళ్ళు ఎవరిన రైతు కష్టంలో ఫోన్ చేస్తే కరెక్ట్ రెస్పాన్స్ చేస్తున్నారు. ఇప్పుడు జాస్తి మనసు పెట్టినది అదే. వాళ్ళకి కొంచెం చెప్పాలా మీరు, లేకపోతే మేము ఆవులు తోలిస్తాం లోపల. నెక్స్ట్ వీక్ గ్యారంటీ సోమవారం మనం బర్రెలు కోడ్లు అంతా తెచ్చిస్తాం. వాళ్ళ ఇంటికి పోయి నేను ఆడ మేసుకున్నాను ఆవులు కోడ్లు. ತಾಪಕ್ಕೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳೆಲ್ಲ ಒಣಗೋಗ್ತಾ ಇದೆ. ಅದರಲ್ಲಿ ನಮ್ಮ KEB ಅವರು ಸರಿಯಾಗಿ ರೈತರಿಗೆ ವಿದ್ಯುತ್ ಶಕ್ತಿ ಸರಿಯಾಗಿ ಪೂರೈಕೆ ಮಾಡ್ತಾ ಇಲ್ಲ. ಕೇವಲ 2 ಸಾಲ ಪಾಲ ಮಾಡಿ ತಂದಾಕಿ ಬಡ್ಡಿಗೆ ತಂದಾಕಿ ಬೆಳೆ ಮಾಡೋಣ ಅಂತ ಹೋದ್ರೆ ಈಗ ಬಿಸಿಲು ಬೇರೆ ಸುಡ್ತಾ ಇದೆ. ಅದ್ರ ತಾಪ ಬಿಟ್ಬಿಟ್ಟು ಈಗ KEB ತಾಪ ಹೆಚ್ಚಾಗಿದೆ ರೈತರಿಗೆ. ರೈತರು ಈ ದೇಶದ ಬೆನ್ನೆಲುಬು ಅಂತ ಎಲ್ಲಾ ಸರ್ಕಾರಗಳು ಹೇಳುತ್ತೆ. ಆದ್ರೆ ರೈತರಿಗೆ ಈ ತರ ತೊಂದರೆ ಆಗ್ತಾ ಇರೋದು ಯಾರಿಗೂ ಕಾಣಿಸ್ತಾ ಇಲ್ಲ. ದಯವಿಟ್ಟು ಈ ಕೂಡಲೇ KEB ಇಲಾಖೆಯವರು ರೈತರಿಗೆ ತೊಂದರೆ ಕೊಡದೆ ಸರಿಯಾಗಿ ಸಮರ್ಪಕವಾಗಿ ವಿದ್ಯುತ್ ಶಕ್ತಿಯನ್ನು ಪೂರೈಸಬೇಕಂತ ಈಗ ಮನವಿ ಸರ್. ನಮಸ್ಕಾರ. ಸುಮಾರು ದಿನಗಳಿಂದ ಈ ಸಮಸ್ಯೆ ನಮ್ಮ ಗಮನಕ್ಕೆ ಬಂದಿದೆ. ಆದರೆ ನಮ್ಮ ಮೇಲೆ ಟೀಗೋಲಲ್ಲಿ 220 kV ಬರುವ ಒಂದು ಟ್ರಾನ್ಸ್ಫಾರ್ಮರ್ ಫೇಲಿಯರ್ ಆಗಿ ಕಾರಣ ಕರೆಂಟು ಸರಿಯಾಗಿ ಕೊಡೋಕ್ಕಾಗ್ತಾ ಇಲ್ಲ. ಮೇಲಧಿಕಾರಿಗಳೇ ಈ ವಿಷಯವನ್ನು ತಿಳಿಸಿದ್ದೀನಿ ನಾನು. ಅವರು 1 ವಾರದಲ್ಲಿ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. 1 ವಾರದ ಒಳಗಡೆ ಈ ಸಮಸ್ಯೆ ಬಗೆಹರಿಸುವಂತ ನಿಮಗೆಲ್ಲ ನಾನು ತಿಳಿಸ್ತಾ ಈ 2 ಮಾತುಗಳನ್ನು ನಾನು ನಮ್ಮ ಕ್ಯಾಸಂಬಲ್ ಸಬ್ ಡಿವಿಷನ್ ಕಡೆಯಿಂದ ಬರುವ ಸರಬರಾಜು ಆಗುವಂತ ವಿದ್ಯುತ್ತನ್ನು ದಿನ 7 ಗಂಟೆ ಕಾಲ IP ಸೆಟ್ ಕರೆಂಟ್ ಅನ್ನು ಕೊಡ್ತಾ ಇದ್ರು. ಇವಾಗ ಕೆಲವು ಕಾರಣಗಳಿಂದ ಒಂದು ಗಂಟೆ ಕಾಲ ಕಡಿತಗೊಳಿಸಿದ್ದಾರೆ. ಅದು ಯಾಕೆ ಅಂತ ಕೇಳಿದ್ರೆ ಇವರು AE ಅವರು ಉಡಾಫೆ ಉತ್ತರ ನೀಡ್ತಾ ಇದ್ದಾರೆ. ಅವ್ರು ಸಮರ್ಪಕವಾಗಿ ಏನ್ ರೈತರಿಗೆ ಏನಿದೆ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡ್ತಾ ಇಲ್ಲ. ಅವ್ರಿಗೆ ನಾವು ಕೊಡೋದೇ ಹಿಂಗೆ, ಇವತ್ತು ಕೊಟ್ಟಿರೋ ಕರೆಂಟ್ ಏನು ಕಟ್ ಆಗ್ಬಿಟ್ರೆ ನಾಳೆ ಅವ್ರು ಶಟ್ ಡೌನ್ ಆಗಿರೋ ಕರೆಂಟ್ ಬ್ಯಾಕಪ್ ಮಾಡ್ತಾ ಇಲ್ಲ, ಅದರಲ್ಲೇ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಆದ್ರಿಂದ ಅವ್ರು ಕರೆಂಟ್ ಕೊಡಕ್ಕೆ ಆಗದೆ ಇರೋ ಕಾರಣ ಬೆಳೆಗಳೆಲ್ಲ ಒಣಗ್ತಾ ಇದೆ. 1 ಅವರ್ ಕಟ್ ಮಾಡೋದಲ್ದಿರಾ ಇದು ಶಟ್ ಡೌನ್ ಆಗ್ತಾ ಇದೆ, ಅಲ್ಲಿ ಕಟ್ ಹಾಕಿ ಬರ್ತಾ ಇದೆ. ಒಂದು 1/2 ಅವರ್ ಕಟ್ ಆಗಿ ಬರುತ್ತಲ್ಲ, ಅದು ಬ್ಯಾಕಪ್ ಮಾಡ್ತಾ ಇಲ್ಲ. ಅದು 1 ಅವರ್ ಇದೊಂದು 1/2 ಅವರ್ ಹೋದ್ರೂ 1.5 ಅವರ್ ಆಗ್ತು. ಈ ಬಿಸಿಲಿಗೆ 1.5 ಅವರ್ ದಿನ ಕಟ್ ಆಗ್ಬಿಟ್ರೆ ಅಲ್ಲಿ ಬೆಳೆ ಉತ್ಪಾದನೆ ಆಗ್ತಾ ಇಲ್ಲ. ನಮ್ಮ ಬಿಸಿಲಿಗೆ ಅಲ್ಲಿ ನೀರೇ ಸಾಕಾಗ್ತಾ ಇಲ್ಲ. ಆ ಬಿಸಿಲಿಗೆನೆ ಆ ನೀರು ಎಳ್ಕೊಬಿಡ್ತಾ ಇದೆ. ಡ್ರಿಪ್ಪಲ್ಲಿ ಹನಿ ನೀರಾವರಿ ಎಲ್ಲ ಡ್ರಿಪ್ಗೆ ಒಣಗೋಗ್ತಾ ಇದೆ ಲೋಡ್ ಪ್ರಾಬ್ಲಮ್ ಇಂದ. ನಮ್ಗೆ ಬಿಸಿಲದೊಂದು ಕಾಟ್ಕ ಆದ್ರೆ ಇವ್ರದೊಂದು ಕಾಟ್ಕ ಆಗ್ಬಿಟ್ರಿ AE ಅವ್ರದ್ದು. ಅವ್ರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ನಾವು ಬಂದ್ಬಿಟ್ಟು AE ಅವ್ರ ಪತ್ರ ಬಂದ್ರೆ ಅವ್ರು AE ಅವ್ರು ಇಲ್ಲ. ಇವಾಗ ನಮ್ಮ JE ಅವ್ರು ಇದ್ದಾರೆ, ಅವ್ರಿಗೆ ಮನವಿ ಪತ್ರವನ್ನು ಕೊಡ್ತಾ ಇದೀವಿ. ಮುಂದಿನ ತಿಂಗಳ ಹಿಂಗೆ ಕಂಟಿನ್ಯೂ ಆದ್ರೆ 1 ವಾರದೊಳಗೆ ದೊಡ್ಡ ಮಟ್ಟದಲ್ಲಿ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ತೀವಿ.